ತುಂಬ ದಿನದಿಂದ ಡಿ ವಿ ಅವರು ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ನೀವು ನನ್ನ ಕಮೆಂಟ್ ಸೆಕ್ಷನಲ್ಲೆಲ್ಲ ಬರೀತಾ ಇದ್ರಿ. ಸ್ಟಾರ್ಟಿಂಗ್ 10 ಆಡ್ತಾರೆ ಅನ್ನತ್ತಲ್ಲ ಮಚ್ಚ, ಅದೇ ಸೌಂಡ್ ಫ್ರೀಕ್ವೆನ್ಸಿ ಏನು ಚೇಂಜ್ ಇಲ್ಲ. ಆಮೇಲೆ ಇನ್ನೊಂದು, ನನ್ನ ವೀಡಿಯೋಸಲ್ಲೆಲ್ಲ ತುಂಬ ಜನ ಕೇಳ್ತಾರೆ ನೀನು ಎಂತಕ್ಕೆ ವೀಡಿಯೋಸ್ ಆಗ್ತಾ ಇಲ್ಲ ಅಂತ. ಡಿ ವಿ ಎಲ್ಲಿ ಬ್ರೋ ಅಂತ. ಮಾಮ ಇಲ್ಲ, ಇಲ್ಲೆಲ್ಲೂ ಯಾರು ಇಲ್ಲ. ಮಾಮ ಅಲ್ಲೇ ನಮ್ಮ ಮಾಮನ, ನಮ್ಮ ಮಾಮ ಇದಾರೆ ಮಚ್ಚ, ಇದಾರೆ. ಅಲ್ಲ, ನಮ್ಮ ಅಮಿತ್ ಬಂದಿದ್ದಾರೆ, ಡಾಕ್ಟರ್ ಅಮಿತ್. ಸೊ ಅವ್ರತನೂ ಸೇಮ್ 2025 CBR 650R ಇರೋದು. ಆ್ಯಂಡ್ ಇವ್ರು ಬಂದ್ಬಿಟ್ಟು ಬ್ಯಾರಲ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ. ಆ್ಯಂಡ್ ಇದರಲ್ಲಿ ನಿಮಗೆ 2 O2 ಸೆನ್ಸರ್ಗೂ ಪೋರ್ಟ್ಸ್ ಕೊಟ್ಟಿದ್ದಾರೆ. ಸೊ ನಥಿಂಗ್ ಟು ವರಿ. ಸೊ ದೇರ್ ಯು ಹ್ಯಾವ್ ಇಟ್, ಬ್ಯಾರಲ್ ಆ್ಯಂಡ್ ಆರೋ ಸೈಡ್ ಬೈ ಸೈಡ್. ಸೊ ಹಲೋ ಗೈಸ್, ವೆರಿ ಗುಡ್ ಮಾರ್ನಿಂಗ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿದ್ದೀನಿ ನಮ್ಮ ಆಫೀಸಲ್ಲಿ. ಆ್ಯಂಡ್ ಇವತ್ತು ಫೈನಲಿ ಡಿ ವಿನ ಮೀಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ತುಂಬ ದಿನದಿಂದ ಡಿ ವಿ ಅವರು ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ನೀವು ನನ್ನ ಕಮೆಂಟ್ ಸೆಕ್ಷನಲ್ಲೆಲ್ಲ ಬರೀತಾ ಇದ್ರಿ, ಡಿ ವಿ ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ. ಸೊ ಆ ಕ್ವಶನ್ನ ನಿಮಗೋಸ್ಕರ ನಾನು ಫೈನಲಿ ಡಿ ವಿನ ಕೇಳ್ತೀನಿ, ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ. ಆ್ಯಂಡ್ ಯು ವಿಲ್ ಗೆಟ್ ಯುವರ್ ಆನ್ಸರ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನನ್ನ CBR ಎಕ್ಸಾಸ್ಟ್ ಹಾಕ್ಸಿದ ಮೇಲೆ ಡಿ ವಿಗೆ ತೋರಿಸೋ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಸೊ ಟುಡೇ ನಾನು ಎಕ್ಸಾಸ್ಟ್ ಅವ್ರಿಗೆ ತೋರಿಸ್ಬಿಟ್ಟು ಅವ್ರದ್ದು ರಿಯಾಕ್ಷನ್ ವೀಡಿಯೋನ ತೊಗೊಳ್ತೀನಿ. ಆ್ಯಂಡ್ ಅವ್ರು ಇಲ್ಲೇ ಇದ್ದಾರೆ ನಮ್ಮ ಆಫೀಸ್ ಹತ್ರನೇ, ಯಾವುದೊಂದು ಪ್ರಮೋಷನಲ್ ವರ್ಕ್ಗೋಸ್ಕರ ಬಂದಿದ್ದಾರೆ. ಸೊ ಅದೆಲ್ಲ ಮುಗಿಸ್ಕೊಂಡು ನನ್ನ ಮೀಟ್ ಮಾಡ್ತಾರೆ. ಅದಾದಮೇಲೆ ವಿಲ್ ಗೋ ಔಟ್ ಫಾರ್ ಲಂಚ್. ಆ್ಯಂಡ್ ಬನ್ನಿ ಡಿ ವಿನ ಕೇಳೋಣ ಯಾಕೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ. ಓಕೆ ಮೈ ಫ್ರೆಂಡ್ಸ್, ಡಿ ವಿ ಬಂದಿದ್ದಾನೆ. ಇಲ್ಲೆಲ್ಲೋ ಇರಬೇಕು. ಇಲ್ಲಿದೆ ನಮ್ಮ CBR. ಎಲ್ಗುರು ಇವಾಗಷ್ಟೇ ಫೋನ್ ಮಾಡಿದ ಬಂದಿದ್ದೀನಿ ಅಂತ. ಸೊ ಅಲ್ಲಿದ್ದ ನೋಡಿ ಡಿ ವಿ. ಮಗ ಅಲ್ಲಿ ಗೇಟ್ ಹಾಕಿದ್ಯಾ? ಸರಿ ಬಾ. ಇರ್ಲಿ ಬಿಡು, ನೋಡಿಲ್ಲ ಅಲ್ಲ. ಅದು O2 ಸೆನ್ಸರ್ ಹಾಕ್ಸಿದ್ನಲ್ಲ, ಹಾಕ್ಸ್ದೆ ಮೊನ್ನೆ ಹಾಕ್ಸ್ದೆ ಮಚ್ಚ, ಟ್ಯೂಸ್ಡೇನೋ. ಇಲ್ಲಿದೆ ಅಲ್ಲ, ಹೌದು ಸೇಮ್ ಅದೇನೆ. ಅದು ಸ್ಟಾರ್ಟಿಂಗ್ 10 ಆಡ್ತಾರೆ ಅನ್ನತ್ತಲ್ಲ ಮಚ್ಚ, ಅದೇ ಸೌಂಡ್ ಫ್ರೀಕ್ವೆನ್ಸಿ ಏನು ಚೇಂಜ್ ಇಲ್ಲ, ಅದೇ ಬೇಸ್. ಅದಕ್ಕಂತಾನೆ ಈ ಎಕ್ಸಾಸ್ಟ್ ಹಾಕ್ಸಿರೋದು. ಆ್ಯಂಡ್ ಇದ್ರ ಥರ ಬೇರೆ ಎಕ್ಸಾಸ್ಟ್ ಸೌಂಡ್ ಮಾಡಲ್ಲ ಮಚ್ಚ, ತುಂಬ ಮ್ಯೂಟೆಡ್ ಇದೆ ಬೇರೆ ಲ್ಯಾಕ್ರಾ ಎಲ್ಲ. ಬೇಸ್ ಬರೋದು ಎಕ್ಸಾಕ್ಟ್ಲಿ, ಇಷ್ಟು ಬೇಸ್. ಅದೇ SC ಎಲ್ಲ ಬರುತ್ತೆ, ಬಟ್ ತುಂಬಾ ಒಂಥರ ಆಕ್ವರ್ಡ್ ಬೇಸ್ ಅದು. ಮಗ SC ಎಷ್ಟು ಹೇಳು? 2.25 ಲಕ್ಷ. ಇದಕ್ಕ ಟೈಟಾನಿಯಂ ಮಚ್ಚ. ಆಮೇಲೆ ಇನ್ನೊಂದು, ನನ್ನ ವೀಡಿಯೋಸಲ್ಲೆಲ್ಲ ತುಂಬ ಜನ ಕೇಳ್ತಾರೆ ನೀನು ಎಂತಕ್ಕೆ ವೀಡಿಯೋಸ್ ಆಗ್ತಾ ಇಲ್ಲ ಅಂತ. ಡಿ ವಿ ಎಲ್ಲಿ ಬ್ರೋ ಅಂತ. ಮೈನ್ ರೈಡ್ ಮಾಡ್ತಾ ಇಲ್ಲ, ಟೈಗರ್ ಸೇಲ್ಗಿದೆ. ಅದೇ ಎಲ್ಲೂ ರೈಡ್ ಮಾಡ್ತಾ ಇಲ್ಲ, ಅದಕ್ಕೆ ಇದೇ ಒಳ್ಳೆ ಆಪರ್ಚುನಿಟಿ ಅನ್ನು ನಾನು ಬ್ರೇಕ್ ತೊಗೊಂಡಿದ್ದೀನಿ ಆ್ಯಕ್ಚುಲಿ. ಆ್ಯಂಡ್ ನೆಕ್ಸ್ಟ್ ವೀಕ್ ಬೇರೆ ನಾವು ಆಫ್ ರೋಡಿಂಗ್ ಹೋಗ್ತಾ ಇದ್ದೀವಿ.
ಕಾರ್ಗೆ ಏನೇನೋ ಅಪ್ಗ್ರೇಡ್ಸ್ ಮಾಡಿದಾನೆ ನಮ್ಮ ಟಿವಿ. ಕಾರ್ಗೆ ಮಾತ್ರ ಮೊನ್ನೆ ಸ್ಟೋರಿ ಹಾಕಿದ್ದಲ್ಲ, ಎಕ್ಸಾಕ್ಟ್ಲಿ ಅದು ವಿಡಿಯೋ ಬರುತ್ತೆ ಇಷ್ಟರಲ್ಲೇ. ಅದನ್ನ ಟೆಸ್ಟ್ ಮಾಡೋಣ ನೆಕ್ಸ್ಟ್ ವೀಕೆಂಡ್. ಸೊ ಜಸ್ಟ್ ಬ್ರೇಕ್ ತಗೋತಾ ಇದ್ದೀನಿ ಅಷ್ಟೇ. ಇದೆ ಒಳ್ಳೆ ಆಪರ್ಚುನಿಟಿ ನೋಡ್ಕೊಂಡು, ಯಾಕಂದ್ರೆ ಯೂಶಲಿ ಕಂಟಿನ್ಯೂಸ್ ಆಗಿ ರೈಡ್ಸು ಅಪ್ಲೋಡ್ಸ್ ಮಾಡ್ತಾನೆ ಇರ್ತೀವಿ. ಎಕ್ಸಾಕ್ಟ್ಲಿ. ಸೊ ಇದೊಂಥರ ನ್ಯಾಚುರಲ್ ಆಗಿ ಬ್ರೇಕ್ ಸಿಕ್ತು ನನಗೆ. ಗಾಡಿ ಟೈಗರ್ ನನ್ನ ಹತ್ರ ಇದ್ದಿದ್ರೆ ರೈಡ್ ಗೀಡ್ ಮಾಡಿ ಪಾರ್ಕ್ ಅಂಡ್ ಸೇಲ್ ಮಾಡ್ತಾ ಇದ್ದೀನಲ್ಲ, ಸೊ ಟೈಮ್ ಹಿಡಿಯುತ್ತೆ. ಸೊ ಒಂದು ಸ್ವಲ್ಪ ದಿನ ವೇಟ್ ಮಾಡಿ, ಸ್ವಲ್ಪ ದಿವಸ ವೇಟ್ ಮಾಡಿದ್ರೆ ಇಟ್ ಬಿ ಆಲ್ ವರ್ತ್ ಇಟ್. ಎಸ್. ನೀನು ಹೋಗ್ಬೋದು ರೌಂಡು. ಪೊಲೀಸ್ ಗಿಲೀಸ್ ಎಲ್ಲ. ಮಾಮ ಇಲ್ಲ, ಇಲ್ಲೆಲ್ಲೂ ಯಾರೂ ಇಲ್ಲ. ಮಾಮ ಅಲ್ಲೇ ನಮ್ಮ ಮಾಮನ, ನಮ್ಮ ಮಾಮ ಇದಾರೆ ಮಚ್ಚ, ಇದಾರೆ. ಬಯಲ್ಲ ಏನೋ ಸೌಂಡ್ಗಳು ಮಾಡ್ಕೊಂಡು ಆಚೆ ಅಂತ. ತುಂಬ ಓವರಾಗಿ ಮಾಡಿದ್ರೆ ಬೈತಾರೆ. ಹಾಕಿದ್ರೇನೆ ಮಚ್ಚ ಅಲ್ಲ ಗಾಡಿ. ಈ ಗಾಡಿನ ಓಡಿಸಿದ ಅನಿಸ್ತಾ ಇದೆ, ಅಷ್ಟು ಡಿಫ್ರೆನ್ಸ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಹಾಕ್ಸೋದು ಬೇಡ ಅನ್ಕೊಂಡಿದೆ, ಬಟ್ ಸ್ಟೆಲ್ ಗಾಡಿ ಓಡಿಸೋನಲ್ಲ, ಅದಾದ್ಮೇಲೆ ಮಚಾನೇ ಬೇರೆ ಲೆವೆಲ್. ಗಾಡಿ ಫುಲ್ ಟ್ರಾನ್ಸ್ಫಾರ್ಮ್ ಆಗೋಗ್ಬಿಡುತ್ತೆ, ಬೇರೆ ತರನೇ. ಆ ಫೀಲೇ ಬೇರೆ. ಟ್ಯೂನ್ ಮಾಡಿಸಿದ್ರೆ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಇರುತ್ತೆ ಮಚ್ಚ. ಟ್ಯೂನ್ ಮಾಡಿಸಿದ್ರೆ ಹೌದು, ಬಟ್ ದೆನ್ ಬೇಡ, ಸಾಕಿದೆ. ಸಾಕಲ್ವಾ? ಏನು ತೊಂದರೆ ಇಲ್ಲ ಅಮ್ಮ. ತುಂಬ ಎಲ್ಲ ಗೇಮ್ಸ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನೀನು, ಬಟ್ ಸಾಕಿಷ್ಟೇ. ಸುಮ್ಮನೆ ಕಾಂಪ್ಲಿಕೇಶನ್ಸ್ ಇರಲ್ಲ. ವಾರಂಟಿ ಗ್ಯಾರಂಟಿ ಎಲ್ಲ ಫ್ಯಾಕ್ಟ್ರಿ ಟ್ಯೂನಿಂಗ್ ಪ್ರೆಸಿಷನ್ ಯಾವತ್ತೂ ಬರೋಲ್ಲ ನಿಮ್ಗೆ ಯಾವ ವಾಹನ ಮಾಡ್ತೀನಿ. ಅಷ್ಟೇ ಬಿಟ್ಬಿಡ್ತೀನಿ, ಅಷ್ಟೇ ಇಷ್ಟಕ್ಕೆ ಇರಲಿ. ಬೇಜಾನಾಯ್ತು. ಹೈವೇಲಿ ಓಡಿಸ್ಬೇಕಿದ್ನ ಬೇಗ. ಸೊ ನನ್ನ ಹತ್ರ ಗಾಡಿ ಇದ್ದಿದ್ರೆ ರಂಜನ್ ಜಾಯ್ನ್ ಆಗ್ಬೋದಿತ್ತು. ಡೆಫಿನೆಟ್ಲಿ ಏನಾದರೂ ಮಾಡೋಣ, ಯಾವುದೋ ಒಂದು ರಿವ್ಯೂ ಬೈಕು ತಗೋ ಮಚ್ಚ, ಯಾವುದಾದ್ರು. ಹೈವೇಲಿ ಓಡಿಸ್ಬೇಕಿದ್ನ ಒಳ್ಳೆ ಮಜಾ ಇರುತ್ತೆ. ಚಿಕ್ಕ ಚಿಕ್ಕ ರೋಡಲ್ಲಿ ಓಡಿಸೋದೇ ಮಜಾ ಒಂಥರ. ಅವಾಗ ಇನ್ನೂ ಜಾಸ್ತಿ ಎಕೋ ಆಗುತ್ತೆ. ಹೈವೇ ತುಂಬ ಬ್ರಾಡ್ ಆಗ್ಬಿಡುತ್ತಲ್ಲ, ಹೌದೌದು. ಈ ಫೀಲ್ ಸಿಗಲ್ಲ. ಇಲ್ಲಿ ಒಂದು ಸ್ಪಿನ್ನಾಗಿ ಬಂದರೆ ಸಾಕು, ಇಲ್ಲಿ ಏನೋ ಜೋಸ್ಕೊಂಡ್ಬಿಡ್ತೀವಿ. ಸರಿ ಹೋಗೋಣ ಊಟಕ್ಕೆ. ಹಾಂ, ಇಲ್ಲೇ ಆಗ್ಬಿಡು. A few hours later. ಸೊ ಮೈ ಡಿಯರ್ ಫ್ರೆಂಡ್ಸ್, ಡಿ ವಿ ಹೊರಟಾಯಿತು. ಇಲ್ಲಿ ನಮ್ಮ ಅಮಿತ್ ಬಂದಿದ್ದಾರೆ, ಡಾಕ್ಟರ್ ಅಮಿತ್. ಸೊ ಅವ್ರತನೂ ಸೇಮ್ 2025 CBR 650R ಇರೋದು. ಆ್ಯಂಡ್ ಇವ್ರು ಬಂದ್ಬಿಟ್ಟು ಬ್ಯಾರಲ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ. ಇನ್ಫ್ಯಾಕ್ಟ್ ನಾನು ಆರೋ ಎಕ್ಸಾಸ್ಟ್ ಹಾಕ್ಸೋಕ್ಕಿಂತ ಮುಂಚೆ ಐ ವಾಂಟೆಡ್ ಟು ಇನ್ಸ್ಟಾಲ್ ದಿಸ್ ಪರ್ಟಿಕ್ಯುಲರ್ ಎಕ್ಸಾಸ್ಟ್ ಸಿಸ್ಟಮ್, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಐ ವೆಂಟ್ ಫಾರ್ ದ ಆರೋ. ಇಟ್ಸ್ ಎ 1 of 1. ಸೊ ದಿಸ್ ಇಸ್ ದ ಫಸ್ಟ್ 650R ಟು ಗೆಟ್ ದ ಬ್ಯಾರಲ್ ಸಿಸ್ಟಮ್ ಅಲ್ಲ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ಆ್ಯಂಡ್ ಅಮಿತ್ ಅವ್ರು ರೆಕಾರ್ಡ್ ಮಾಡ್ತಾರೆ. ಏರಿಯಾ ಇರೋದ್ರಿಂದ ನಾನು ತುಂಬ ರಿವ್ ಮಾಡ್ತಾ ಇಲ್ಲ, ಬಟ್ ದೆನ್ ದಟ್ ಈಸ್ ಪರ್ಫೆಕ್ಟ್ ನನ್ನ ಪ್ರಕಾರ. ದಿಸ್ ಇಸ್ ಟೂ ಲೌಡ್, ದಟ್ ಈಸ್ ಪರ್ಫೆಕ್ಟ್. ಸೊ ಎಷ್ಟಾಯ್ತು ಡಾಕ್ಟರ್ ಇದು? 80,000. ಡಾಕ್ಟ್ರೂ BMC ಏರ್ ಫಿಲ್ಟರ್ ಹಾಕ್ಸಿದ್ದಾರೆ. ಇಟ್ಸ್ ಬೇಸಿಕಲಿ ದ ಸೇಮ್ ಸೆಟಪ್, BMC ಏರ್ ಫಿಲ್ಟರ್ ಆ್ಯಂಡ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್. ಸೊ ಐ ಥಿಂಕ್ ದಿಸ್ ಇಸ್ ಅ ವೆರಿ ಗುಡ್ ಎಕ್ಸಾಸ್ಟ್. ಆ್ಯಂಡ್ ಯಾರಾದರೂ ನೋಡ್ತಾ ಇದ್ರೆ ಫಾರ್ ದ ನ್ಯೂ 650 ಆ್ಯಂಡ್ ದ 650R, ಐಮ್ ಸಾರಿ CB ಆ್ಯಂಡ್ ದ CBR, you can go for it. Contact us, we can help you out as to how to get it. Definitely. I know who makes it. I've known them 10 years now. ನನ್ನ ಥಂಡರ್ಬರ್ಡಿಗೂ ಆವಾಗ ಫಸ್ಟ್ ಅಲ್ಲಿ ಬ್ಯಾರಲ್ ಎಕ್ಸಾಸ್ಟ್ ಕ್ಯಾನನ್ ಅಂತ ಬಂದಿತ್ತು, ಅದು ಹಾಕ್ಸಿದೆ. ಸೊ ಥಂಡರ್ಬರ್ಡ್ಗೂ ಹಾಕ್ಸಿದ್ರೆ ನೀವು? ಥಂಡರ್ಬರ್ಡಿಗೆ ಕ್ಯಾನನ್ ಇತ್ತು. ಓಕೆ. ಇನಿಷಿಯಲ್ ಏನಿತ್ತು, ಇಟ್ ವಾಸ್ ಲೈಕ್ ಈ ಟ್ಯಾಂಕ್ ಇದು ಬ್ಯಾರಲ್ ಬರುತ್ತಲ್ಲ, ದಟ್ ವಾಸ್ ದ ಕಾನ್ಸೆಪ್ಟ್. ಆ ಥರ ಇತ್ತು. ಐ ಹ್ಯಾವ್ ಫೋಟೋಸ್, ಐ ಶೇರ್ ದೆಮ್ ವಿತ್ ಯು. So I sold that bike when I got this. There was no doubt I would get this, and they've done a twin resonator kind of setup. Okay. Have one resonator there, and then the exhaust itself resonates. So you get a real good bassy tune. ಆ್ಯಂಡ್ ಇದರಲ್ಲಿ ನಿಮಗೆ 2 O2 ಸೆನ್ಸರ್ಗೂ ಪೋರ್ಟ್ಸ್ ಕೊಟ್ಟಿದ್ದಾರೆ. ಸೊ ನಥಿಂಗ್ ಟು ವರಿ. ಸೊ ಯಾವುದನ್ನು ಡಮ್ಮಿ ಮಾಡಬೇಕಾಗಿಲ್ಲ. ಆ್ಯಂಡ್ ವೆರಿ ಸೂನ್ ವಿಲ್ ಟೇಕ್ ಇಟ್ ಔಟ್ ಫಾರ್ ಎ ರೈಡ್. ಐ ಡೋಂಟ್ ನೋ, ನಾಳೆ ಆಗ್ಬೋದು ಅಥವಾ ನಾಳಿದ್ದಾಗ್ಬೋದು, ಬಟ್ ವೆರಿ ಸೂನ್ ಒಂದು ರೈಡ್ ವೀಡಿಯೋನು ಹಾಕ್ತೀನಿ. ಸೊ ಥ್ಯಾಂಕ್ ಯು ಡಾಕ್ಟರ್ ಬಂದಿದ್ದಕ್ಕೆ. Thank you, sir. ತುಂಬ ದಿನದಿಂದ ಇದನ್ನು ಕೇಳಿಸ್ಕೋಬೇಕು ಅಂತ ಅಂದ್ಕೊಳ್ತಾ ಇದೆ. ಆ್ಯಂಡ್ ಫೈನಲಿ ಇಟ್ ಹಸ್ ಹ್ಯಾಪನ್ ಟುಡೇ. It was a right call at the right time. ಎಸ್, ಅವ್ರು ಇನ್ಫ್ಯಾಕ್ಟ್ ಇಲ್ಲೇ ಪಾಸ್ ಆಗ್ತಾಯಿದ್ರು. ನಾನು ಕಾಲ್ ಮಾಡಿದೆ, ಟಕ್ ಅಂತ ಬಂದರು ತಿರ್ಸ್ಕೊಂಡು.
ಸೊ ದೇರ್ ಯು ಹ್ಯಾವ್ ಇಟ್, ಬ್ಯಾರಲ್ ಆ್ಯಂಡ್ ಆರೋ ಸೈಡ್ ಬೈ ಸೈಡ್. ಓಕೆ, ದಿಸ್ ವಿತ್ ದ ಡಿ ಬಿ ಕಿಲ್ಲರ್. ರವ್ ಮಾಡಿ ಡಾಕ್ಟರ್. ಸೊ ವಿತ್ ದ ಡಿ ಬಿ ಕಿಲ್ಲರ್ ನೀವು ಆರಾಮಾಗಿ ಸಿಟಿಯಲ್ಲಿ ಓಡಿಸ್ಬೋದು, ಯಾವುದೂ ತೊಂದರೆ ಇಲ್ಲ. ಇಟ್ ಡಸ್ ನಾಟ್ ಅಟ್ರಾಕ್ಟ್ ಅಟೆನ್ಷನ್ ಅಟ್ ಆಲ್. ಇನ್ಫ್ಯಾಕ್ಟ್ ಬಂದಾಗೂ ಗೊತ್ತಾಗಿಲ್ಲ. ಹೌದು, ಈ ಡಾಕ್ಟರ್ ಬಂದಾಗಲೂ ಗೊತ್ತಾಗಿಲ್ಲ ನನಗೆ. ಸೊ ವೆರಿ ನೈಸ್ ಎಕ್ಸಾಸ್ಟ್. ಓಕೆ ಗೈಸ್, ಬನ್ನಿ ಇನ್ನು ಮನೆಗೆ ಹೋಗುವಂಥ ಸಮಯ. ಕೆಲಸ ಎಲ್ಲ ಮುಗೀತು ಆಫೀಸಲ್ಲಿ. ಸೊ ಐ ಹೋಪ್ ನಿಮಗೆ ಬ್ಯಾರಲ್ ಎಕ್ಸಾಸ್ಟೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಟ್ಸ್ ಪ್ರಿಟಿ ನೈಸ್ ಎಕ್ಸಾಸ್ಟ್ ಫಾರ್ ದ ಮನಿ, ನಾಟ್ ಟೂ ಲೌಡ್. ಸೊ ನೋಡೋಣ, ಆದಷ್ಟು ಬೇಗ ಒಂದು ರೈಡ್ ಮಾಡೋಣ ಡಾಕ್ಟರ್ ಅಮಿತ್ ಜೊತೆ. ಸೊ ನಿಮ್ಗೆ ಇನ್ನೂ ಒಂದು ಒಳ್ಳೆ POV ಕೊಡ್ಬೋದು ಆ ಎಕ್ಸಾಸ್ಟ್ ಹೈವೇಸಲ್ಲೆಲ್ಲ ಹೆಂಗೆ ಸೌಂಡ್ ಮಾಡುತ್ತೆ ಅಂತ. So that's it, my dear friends. Thank you so much for watching. I'll see you in the next one.